ಸೊ ನಾವು ಇಲ್ಲಿಂದ ಮೇಲೆ ಹೋದರೆ ಈ ಥರ ಮೆಟ್ಲುಗಳು ನೋಡ್ಬೋದು. ಅವಾಗೆಲ್ಲ ಈ ಮೆಟ್ಲುಗಳನ್ನ ಕುದುರೆಗಳೇ ಹತ್ಕೊಂಡು ಹೋಗಿ. ಸೊ ಸೊ ಇಲ್ಲಿ ಸ್ವಲ್ಪ ಸೇಫಾಗಿ ಬರಬೇಕು, ಯಾಕಂದರೆ ನೋಡಿ ಜಾರುತ್ತೆ. ಸೊ ನಾವೀಗ ಆಲ್ಮೋಸ್ಟ್ ಮಧ್ಯದಲ್ಲಿದ್ದೀವಿ. ಸೊ ಇನ್ನೂ ಕೆಳಗಡೆ ಹೋಗಬೇಕು. ಸೊ ಹೋಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಮಳೆ ಇರೋದ್ರಿಂದ ಸ್ವಲ್ಪ ಟೈಮ್ ಬೇಕು. ಸೊ ಈ ಕೆಳಗಡೆ ನೆಲೆಲ್ಲ ನೋಡ್ತಿದ್ರೆ ಇದೆಲ್ಲ ಹೊಸದಾಗಿ ಮಾಡಿರೋದು ಅನಿಸುತ್ತೆ. ಈ ಮೆಟ್ಲುಗಳೆಲ್ಲ ಹಳೇದೇ ಅನಿಸುತ್ತೆ. ಸೊ ಇಲ್ಲಿಂದ ಮೇಲ್ಗಡೆ ತನಕ ಹೋಗಲು ತನಕ ಇದೇ ಥರ ಸೇಮ್ ಮೆಟ್ಲುಗಳಿದೆ ನೋಡಿ. ಮಳೆ ಬಂದಿರೋದ್ರಿಂದ ಎಲ್ಲ ಕಡೆ ಬರೀ ಗ್ರೀನೇ ಕಾಣಿಸ್ತುಂಟು, ಬಿಟ್ಟರೆ ಬೇರೆ ಏನು ಕಾಣಿಸ್ತಾನೇ ಇಲ್ಲ. ಅದ್ರ ಮಧ್ಯದಲ್ಲಿ ಫಾಗ್ ಬೇರೆ, ದೂರ ಏನಾದರೂ ನೋಡಬೇಕಂದ್ರೆ ನೋಡೋಕ್ಕೂ ಆಗ್ತಿಲ್ಲ. ಇದು ಒಳ್ಳೆ ಈ ಲಾನ್ಗಳ ಮಧ್ಯೆ ಕಲ್ಲು ಹಾಕಿರ್ತಾರಲ್ಲ ಆ ಥರ ಆಗಿದೆ. ಮೇಡ್ ಬೈ ನೇಚರ್ ಅಂತಲೇ ಹೇಳ್ಬೋದು. ಇವ್ರು ನೋಡಿ ಮಳೆ ಬರುತ್ತೆ ಅಂತೇಳಿ ಇದು ಮಲ್ನಾಡು ರೈನ್ ಕೋಟು ಒಳ್ಳೆ ರೀತಿಯಲ್ಲಿ ಹಾಕೋ ಬಂದಿದ್ದಾರೆ. ಸ್ವಲ್ಪನೂ ಗಾಳಿ ನೀರು ಏನೂ ಹೋಗಲ್ಲ ಒಳಗಡೆ. ಇದು ಮೇಲ್ಗಡೆ ತನಕ ಇದೇ ಥರ ಮೆಟ್ಲಿದೆ. ಈ ಮೆಟ್ಲನ್ನೆಲ್ಲ ಅಂದರೆ ಬಂಡೆ ಥರನೇ ಇತ್ತು ಅನಿಸುತ್ತೆ. ಬಂಡೆನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮೆಟ್ಲು ಥರ ಮಾಡ್ಕೊಂಡೋಗಿದ್ದಾರೆ. ದೂರದಲ್ಲೆಲ್ಲ ಕಾಣಿಸ್ತಿದೆ ಫುಲ್ಲು ಫಾಗು, ಏನಂದರೆ ಏನೂ ಕಾಣಿಸ್ತಿಲ್ಲ. ಜೋರಾಗಿ ಮಳೆ ಬೇರೆ, ಈಗ ಸ್ವಲ್ಪ ಮಳೆ ನಿಂತಿದೆ. ಅಷ್ಟೊಳಗಡೆ ಮೇಲೆ ಹೋಗಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡು ಬರೋದು ಒಳ್ಳೆಯದು. ನೋಡಿ ಇಲ್ಲೆಲ್ಲ ರೋಡೆಲ್ಲ ಇರದೇ ಹಂಗೆ ಅಥವಾ ಕಿತ್ತೋಗಿರೋದಾ ಈಗ ಅಂತ ಗೊತ್ತಾಗ್ತಿಲ್ಲ. ನಾವು ಕಾಲೇಜಲ್ಲಿ ಇರಬೇಕಾದ್ರೆ ನಮಗ್ಯಾವ್ದಾದ್ರೂ ನೆಕ್ಸ್ಟ್ ಕ್ಲಾಸ್ ಬೋರ್ ಇತ್ತು ಅಂತ ಅಂದರೆ ನಾವು ಬರ್ತಿದ್ದು ಪ್ಲೇಸ್ಗಳಲ್ಲಿ ಇದು ಒಂದು ಪ್ಲೇಸು. ನೆಕ್ಸ್ಟ್ ಕ್ಲಾಸ್ ಬೋರ್ ಹೊಡಿಯುತ್ತೆ ಅಂತ ಗೊತ್ತಾದರೆ ಸಾಕು, ಬಂಕ್ ಹಾಕ್ಕೊಂಡು ಇಲ್ಲಿಗೆ ಬರ್ತಿದ್ವಿ. ಸೊ ಒಳ್ಳೆ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಿದ್ವಿ. ನಮಗೂ ಕಾಲೇಜಿಂದ ಏನು ಭಾರಿ ದೂರ ಆಗ್ತಿರಲಿಲ್ಲ. ಸೊ ನಮ್ಮ ಕಾಲೇಜಿಂದ ಇಲ್ಲಿಗೊಂದು 20 ಕಿಲೋಮೀಟ್ರ್ ಆಗ್ತಿತ್ತು. ಹುಡುಗರೆಲ್ಲ ಹಂಗೆ ಗಾಡಿ ಗಿಡಿ ಹಿಡ್ಕೊಂಡು ಬರ್ತಿದ್ವಿ. ಸೊ ಈ ಕೋಟೆ ಒಳಗಡೆ ನಿಮಗೆ ಬಂದರೆ ಒಟ್ಟು 18 ದೇವಸ್ಥಾನಗಳಿದೆ. ಆ 18 ದೇವಸ್ಥಾನದಲ್ಲಿ ಈ ದೇವಸ್ಥಾನ ಕೂಡ ಒಂದು. ಸೊ ಬೇರೆ ದೇವಸ್ಥಾನ ಎಲ್ಲ ಮುಚ್ಚೋಗಿದ್ದಾವೆ. ಸೊ ಈಗ ನಮಗೆ ಕಾಣಿಸಕ್ಕೆ ಸಿಗೋವಂಥ ದೇವಸ್ಥಾನ ಅಂದರೆ ಒಂದು ಲಕ್ಷ್ಮೀನಾರಾಯಣ ದೇವಸ್ಥಾನ ಇದು, ಇನ್ನೊಂದು ಮೇಲ್ಗಡೆ ಇರೋಂಥ ಕಾಶಿ ವಿಶ್ವೇಶ್ವನಾಥ, ಹಾಗೆ ಶಿಖರೇಶ್ವರ ದೇವಾಲಯ ಅಂತ ಒಟ್ಟು 3 ದೇವಸ್ಥಾನ ಕಾಣಿಸುತ್ತೆ. ಅದು ಬಿಟ್ಟರೆ ಕೆಳಗಡೆ ಕೆರೆ ಹತ್ರ ಒಂದು ನಾಗರ ದೇವಸ್ಥಾನ ಇದೆ. ಅದು ದೇವಸ್ಥಾನನೋ ಅಥವಾ ನಾಗರ ಕಲ್ ಥರ ಇಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ಸೊ ಅದನ್ನು ತೋರಿಸ್ತೀನಿ. ಹಾಗೆ ಈ ಲೆಫ್ಟ್ ಸೈಡಿಗೆ ಬಂದರೆ ನಿಮಗೆ ಈ ಥರ ಒಳ್ಳೆ ವ್ಯೂಸ್ ಕಾಣುತ್ತೆ. ಅದೇ ನಾನು ಹೇಳಿದ್ನಲ್ಲ, ಮಳೆಗಾಲದಲ್ಲಿ ಮಾತ್ರ ಬರೋಕ್ಕೆ ಹೋಗಬಾರ್ದು. ಮಳೆಗಾಲದಲ್ಲಿ ಬಂದರೆ ನಿಮಗೇನು ಕಾಣಿಸಲ್ಲ, ಬರೀ ಹತ್ತಿರದಲ್ಲಿರೋ ಕೋಟೆ ಒಂದು ಕಾಣಿಸೋದು ಬಿಟ್ಟರೆ ನಿಮಗೆ ದೂರದಲ್ಲಿರೋ ಒಂದು ವ್ಯೂಸ್ ಏನೂ ಕಾಣಲ್ಲ. ಸೊ ಈ ಕೋಟೆ ಕಾಡಿನ ಮಧ್ಯೆ ಇರೋದ್ರಿಂದ ಸುತ್ತ ನಿಮಗೆ ಬರೀ ಕಾಡೇ ಕಾಣಿಸೋದು ಬಿಟ್ಟರೆ ಎಲ್ಲೂ ಬೇರೆ ಏನೂ ಕಾಣಲ್ಲ. ಮತ್ತು ಆ ಕಡೆ ಸೈಡಲ್ಲಿ ಒಂದು ಬ್ಯಾಕ್ ವಾಟರ್ ಕಾಣಿಸುತ್ತೆ. ಸೊ ನೋಡಿ ಫಾಗ್. ಸೊ ಆದಷ್ಟು ಈ ಮಳೆಗಾಲದ ಟೈಮಲ್ಲಿ ಈ ಜಾಗಕ್ಕೆ ಬರೋದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಯಾಕಂದರೆ ಒಂದು ಜಾರುತ್ತೆ, ಇನ್ನೊಂದು ನಿಮಗೇನು ವ್ಯೂಸ್ ಕ್ಲೀನಾಗಿ ಕಾಣಲ್ಲ. ಅದಕ್ಕೆ ಈ ಮಳೆ ಮುಗಿಯುತ್ತಲ್ಲ ಅಂದರೆ ಡಿಸೆಂಬರು ಜನವರಿ ಟೈಮಲ್ಲಿ ನೀವು ಬಂದರೆ ಒಳ್ಳೆ ಕಣ್ಣಿಗೆ ಹಬ್ಬ ಮಾಡ್ಕೊಂಡು ಹೋಗ್ಬೋದು. ಸೊ ನೋಡಿ ಎಲ್ಲೂ ನೋಡಿದ್ರೆ ಬರೀ ಫಾಗು. ಆ್ಯಕ್ಚುಲಿ ನೀವಿಲ್ಲಿ ಒಂದು ಸ್ವಲ್ಪ ಬೇಸಿಗೆ ಸ್ಟಾರ್ಟ್ ಆಗುತ್ತಲ್ಲ ಆ ಟೈಮಲ್ಲಿ ಬಂದರೆ, ಅಂದರೆ ಚಳಿಗಾಲ ಬೇಸಿಗೆಗಾಲ ಆ ಮಧ್ಯ ಟೈಮಲ್ಲಿ ಬಂದ್ರಿ ಅಂದರೆ ಒಳ್ಳೆ ವ್ಯೂಸ್ ಇದೆ. ಸೊ ಈ ಟೈಮಲ್ಲೂ ಬರ್ತೀನಿ ಅಂದರೆ ಬರ್ಬೋದು, ಬಟ್ ನಿಮಗೆ ಈ ಫುಲ್ಲು ವ್ಯೂಸ್ ಚೆನ್ನಾಗಿ ಕಾಣಲ್ಲ. ಸೊ ನೋಡಿ ಹೆಂಗೆ ಕಾಣಿಸ್ತಿದೆ ಎಲ್ಲ ಕಡೆ. ಸೊ ನಾನು ಹೇಳಿದ್ನಲ್ಲ, ಈ ಕೋಟೆ ಸುತ್ತ ಒಟ್ಟು 18 ದೇವಸ್ಥಾನ ಇದೆ. ಅದರಲ್ಲಿ ಚೆನ್ನಾಗಿ ನಿಮ್ಗೆ ಕಾಣಿಸಕ್ಕೆ ಸಿಗೋದಂತಂದರೆ ಇದೊಂದು ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ. ಸೊ ಇದನ್ನು ಮುಗಿಸ್ಕೊಂಡು ನೀವು ರೈಟ್ ಸೈಡಿಗೆ ಮೇಲ್ಗಡೆ ಹೋದರೆ ಅಲ್ಲೊಂದು ದೇವಸ್ಥಾನ ಇದೆ. ಸೊ ಅದಕ್ಕೆ ಒಂದು ಸಣ್ಣ ಗುಡ್ಡ ಥರ ಇದೆ, ಅದನ್ನು ಹತ್ಕೊಂಡು ಹೋಗಬೇಕು. ಬನ್ನಿ ಅಲ್ಲಿಗೂ ಹೋಗೋಣ.
ಮೂರು ದೇವಸ್ಥಾನ ಇದೆ ಅಂತಂದಲ್ಲ, ಕೆಳಗಡೆ ಒಂದು ದೇವಸ್ಥಾನ ತೋರಿಸಿದೆ, ಅದು ಬಿಟ್ಟರೆ ಇಲ್ಲಿ ಮೇಲ್ಗಡೆ ಇನ್ನೊಂದು ದೇವಸ್ಥಾನ ಇದೆ. ಇದು ಒಂದು ಸ್ವಲ್ಪ ಮೇಲ್ಗಡೆ ಎಲ್ಲ ಒಂದು ಸ್ವಲ್ಪ ಧ್ವಂಸ ಆದಂಗೆ ಕಾಣಿಸ್ತಿದೆ, ಬಟ್ ಆದರೂ ನೋಡೋಕ್ಕೆ ಚೆನ್ನಾಗಿದೆ. ನೀವು ಕವಲೇದುರ್ಗ ಅಂತ ನೀವೇನಾದರೂ ಗೂಗಲಲ್ಲೆಲ್ಲ ಹಾಕಿ ನೋಡಿದ್ರಿ ಅಂದರೆ ಈ ದೇವಸ್ಥಾನನೂ ಕ್ಲೀನಾಗಿ ತೋರಿಸುತ್ತೆ. ನೋಡಿ ಸುತ್ತ ಆ ಕಡೆ ಮುಂದೆ ನೋಡಿದ್ರೆ ಅಲ್ಲಿ ಅರಮನೆ ಇರೋದು, ಆ ಅರಮನೆ ಏನೂ ಕಾಣಿಸ್ತಿಲ್ಲ ಈಗ. ಸೊ ಅದೇ, ನೀವು ಮಳೆ ಇಲ್ಲ ಈ ಥರ ಫಾಗ್ ಇಲ್ಲ ಅಂದರೆ ಕ್ಲೀನಾಗಿ ಕಾಣಿಸುತ್ತೆ. ಈಗೆಲ್ಲ ಫಾಗ್ ಫುಲ್ಲು ಮುಚ್ಕೊಂಡ್ಬಿಟ್ಟಿದೆ, ಕಾಣಿಸಲ್ಲ ಕೆಳಗಡೆ. ನೋಡಿ ದೇವಸ್ಥಾನ ಹೆಂಗೆ ಕಾಣಿಸ್ತಿದೆ, ಫಾಗ್ ಹೆಂಗೆ ಬರ್ತಿದೆ ಅಂದರೆ ಒಳ್ಳೆ 100 ಕಿಲೋಮೀಟರ್ ಸ್ಪೀಡಲ್ಲಿ ಬಂದಂಗೆ ಬರ್ತಿದೆ. ಅದು ಮಾತಾಡಿದಂತೂ ಏನಂದರೆ ಏನೂ ಕೇಳಿಸಲ್ಲ. ಮತ್ತು ಬೆಟ್ಟಗಳೆಲ್ಲ ಹೆಂಗೆ ಕಾಣಿಸ್ತದೆ, ಟೈಮ್ ಲ್ಯಾಪ್ಸ್ ಹಾಕೋಣ ಅಂತ ಬಂದೆ, ಬಟ್ ಟೈಮ್ ಲ್ಯಾಪ್ಸ್ ಹಾಕೋದೇ ಬೇಡ, ಸುಮ್ಮನೆ ವೀಡಿಯೋ ಇಟ್ಟರೆ ಸಾಕು, ಅದೇ ಒಳ್ಳೆ ಟೈಮ್ ಲ್ಯಾಪ್ಸ್ ಥರ ಬರುತ್ತೆ. ಸೊ ಇಲ್ಲಿಂದ ಒಂದು 1.5 ಕಿಲೋಮೀಟರ್ ದೂರ ನಡ್ಕೊಂಡು ಹೋದರೆ ನಮಗೆ ಅರಮನೆ ಕಾಣಿಸುತ್ತೆ. ಈ ಅರಮನೆಗೆ ಹೋಗೋ ದಾರಿ ಇದು. ಸೊ ಬನ್ನಿ ಹೋಗೋಣ. ಮಳೆಗಾಲದಲ್ಲಿ ಬಂದರೆ ಮಾತ್ರ ಭಾರಿ ಜಾರುತ್ತೆ, ಆದರೆ ಬೇಸಿಗೆ ಟೈಮಲ್ಲಿ ಬಂದರೆ ಮಾತ್ರ ನಿಮ್ಗೆ ಒಳ್ಳೆ ವ್ಯೂಸು ಕಾಣುತ್ತೆ, ಚೆನ್ನಾಗೂ ಇರುತ್ತೆ ಜಾಗ. ಹಾಗೆ ಈ ಕೋಟೆ ಸುತ್ತಮುತ್ತ ನಿಮಗೊಂದು 7 ಕೆರೆ ಕಾಣುತ್ತೆ. ಆ 7 ಕೆರೆಯಲ್ಲಿ ಇಲ್ಲೊಂದು ಕೆರೆ ಇದೆ. ಈ ಕೆರೆ ಈಗೇನು ಕಾಣಲ್ಲ, ಮುಚ್ಚೋಗಿದೆ ಫುಲ್ಲು. ಬನ್ನಿ ಹೋಗಿ ನೋಡ್ಕೊಂಬರೋಣ. ಸೊ ಇದರಲ್ಲೂ ಏನಂದರೆ ಏನು ನೀರಿಲ್ಲ, ಈ ಮಳೆಯಲ್ಲೂ ನೀರಿಲ್ಲ. ಬಟ್ ಆದರೆ ಅರಮನೆ ಹತ್ರ ಒಂದು 2 ಕೆರೆ ಇದೆ. ಆ ಕೆರೆಯಲ್ಲಿ ತುಂಬ ಅಂದರೆ ತುಂಬ ನೀರಿರುತ್ತೆ. ನೀವು ಯಾವಾಗ ನೋಡಿದ್ರು ನೀರಿರುತ್ತೆ. ನಾವು ಕಾಲೇಜೆಲ್ಲ ಮುಗಿಸ್ಕೊಂಡು ಅಂದರೆ ಬೇಸಿಗೆ ಟೈಮಲ್ಲಿ ಬರ್ತಿದ್ವಿ, ಆದರೂ ಅಲ್ಲಿ ನೀರಿರುತ್ತೆ. ನೋಡಿ ಈ ಬಂಡೆನೆ ಕೆತ್ತಿ ಒಳ್ಳೆ ಮೆಟ್ಲು ಥರ ಮಾಡಿದ್ದಾರೆ. ಬನ್ನಿ ಆದರೆ ಕೆರೆಯಲ್ಲಿ ನೀರಿದೆಯಾ ಏನಂತ ನೋಡ್ಕೊಂಬರೋಣ. ಎಲ್ಲ ಫುಲ್ಲು ಡ್ರೈ ಆಗೋಗಿದೆ. ಒಳ್ಳೆ ಕ್ರಿಕೆಟ್ ಸ್ಟೇಡಿಯಂ ಥರ ಕಾಣಿಸ್ತುಂಟು ಗ್ರೀನ್. ಇದು ಬಂದುಬಿಟ್ಟು ಅರಮನೆಯ ಎಂಟ್ರೆನ್ಸು. ಈ ಅರಮನೆ ಎಂಟ್ರೆನ್ಸ್ ಹತ್ರ ಈ ಥರ ಒಂದು ಬಾಗಿಲು ಥರ ಕಾಣಿಸುತ್ತೆ. ನಾವು ಕಾಲೇಜಲ್ಲಿ ಬರಬೇಕಾದ್ರೆ ಇದನ್ನು ರೀನೋವೇಟಿವ್ ಮಾಡ್ತಾಯಿದ್ರು. ಸೊ ಇದರಿಂದ ಒಳಗಡೆ ಬಂದರೆ ಈ ಕಡೆ ಲೆಫ್ಟ್ ರೈಟಲ್ಲಿ ಒಂದು ಸ್ವಲ್ಪ ಜಾಗ ಇದೆ, ಒಳ್ಳೆ ಕೂತ್ಕೊಳ್ಳೋ ಜಾಗ ಥರ ಇದೆ. ಎಲ್ಲ ಅವಾಗ ಸೈನಿಕರೆಲ್ಲ ಕೂತು ಕೂತು ನೋಡಿ ಎಲ್ಲ ಸವಿಸ್ಬಿಟ್ಟಿದ್ದಾರೆ, ಒಳ್ಳೆ ಹಚ್ಚಿ ಬಿದ್ದಿದೆ. ಸೊ ನಾವು ಕಾಲೇಜಿಂದ ಬರಬೇಕಾದ್ರೆ ಇಲ್ಲೆಲ್ಲ ಕ್ರೈನೆಲ್ಲ ನಿಲ್ಲಿಸ್ಕೊಂಡು ಇದು ಮಾಡ್ತಿದ್ರು, ಅಂದರೆ ರೀಇನೋವೇಟಿವ್ ಥರ ಮಾಡ್ತಿದ್ರು. ಇದು ನೋಡಿ, ಕುದುರೆಗೆ ನೀರು ಕುಡಿಯೋಕ್ಕೆ ಇಟ್ಟಿರೋಂಥ ಬಾನಿ, ಕುದುರೆಗಳೆಲ್ಲ ನೀರು ಕುಡಿತಿತ್ತು ಅನ್ಸುತ್ತಿದ್ರಲ್ಲಿ. ಸೊ ಇಲ್ಲಿಂದ ಮೇಲ್ಗಡೆ ಹೋದರೆ ಪೀಕಿಗೆ ಹೋಗ್ಬೋದು, ಬಟ್ ಈಗ ಪೀಕಿಗೆ ಹೋಗಕ್ಕೆ ಬಿಡ್ತಾ ಇಲ್ಲಂತೆ. ಅಂದರೆ ಏನೋ ಸ್ವಲ್ಪ ಜಾಗ ಎಲ್ಲ ಜಾರಿಕೊಂಡು ಬಿದ್ದಿದೆಯಂತೆ, ಅದಕ್ಕೆ ಹೋಗೋಕ್ಕಾಗಲ್ಲ. ಸೊ ಇದು ಅರಮನೆಯ ಎಂಟ್ರೆನ್ಸು. ಸೊ ಅರಮನೆ ಹತ್ರ ಒಳಗಡೆ ಬಂದರೆ ಇಲ್ಲಿಯವರೆಲ್ಲ ಹೇಳೋ, ನನಗೂ ಸರಿಯಾಗಿ ಗೊತ್ತಿಲ್ಲ, ಇಲ್ಲಿಯವರೆಲ್ಲ ಹೇಳೋ ಪ್ರಕಾರ ಇದು 3 ಅಂತಸ್ತಿನ ಅರಮನೆ ಆಗಿತ್ತು ಅಂತ. ಇದು ಎದುರುಗಡೆ ಜಗಲಿ ಅಂತಾರಲ್ಲ ಆ ಥರ ಜಗಲಿ, ಎಷ್ಟು ದೊಡ್ಡ ಇತ್ತು. ಒಳ್ಳೆ ಎಲ್ಲ ಡ್ಯಾನ್ಸ್ ಗಿನ್ಸ್ ಎಲ್ಲ ಇಲ್ಲೇ ಮಾಡ್ತಿದ್ರು ಅನಿಸುತ್ತೆ. ನಾವು ಕಾಲೇಜಿಂದ ಬರಬೇಕಾದ್ರೆ ಈ ಕಂಬನೆಲ್ಲ ನಿಲ್ಲಿಸ್ಬಿಟ್ಟಿದ್ರು ಇದ್ರ ಮೇಲೆ, ಈಗೆಲ್ಲ ಬಿತ್ಕೊಂಡ್ಬಿಟ್ಟಿದ್ದಾವೆ, ಎಲ್ಲ ಬಿದ್ದಿದೆ. ಅವರು ಮಾಡಿಫಿಕೇಶನ್ ಮಾಡೋಕ್ಕೆ ಹೋಗಿದ್ದು ಯಾವುದು ಸರಿಯಾಗಿ ಆಗಿಲ್ಲ, ಅದಕ್ಕೆ ಎಲ್ಲ ಬಿದ್ದು ಎಲ್ಲ ಕಂಬಗಳೆಲ್ಲ ಕಟ್ಟಾಗಿ ಹೋಗಿದೆ. ಫುಲ್ಲು ಡೆಸ್ಟ್ರಾಯ್ ಆಗಿದೆ. ಸೊ ಇದನ್ನೆಲ್ಲ ಈಗ ಮತ್ತೆ ಇದು ಮಾಡ್ತಾ ಇದ್ದಾರೆ. ಸೊ ನೋಡ್ಬೋದು ನೀವಲ್ಲೆಲ್ಲ ಫುಲ್ಲು ಏನು ಇಲ್ಲ, ಕಂಬಗಳೆಲ್ಲ ಉದುರೋಗಿದ್ದಾವೆ, ಕಂಬಗಳೆಲ್ಲ ಉದುರು ಕಾಣಿಸ್ತಿದೆಯಲ್ಲ, ಎಲ್ಲ ಅಲ್ಲಲ್ಲಲ್ಲೆಲ್ಲ ಬಿತ್ಕೊಂಡಿದ್ದಾವೆ. ಸೊ ಇಲ್ಲೆಲ್ಲ ಆವಾಗ ಮೇಲ್ಗಡೆ ಹಾಸಿರ್ತಿತ್ತು. ಸೊ ಕೆಳಗಡೆ ಮುಚ್ಚಿರ್ತಿದ್ದೀವಲ್ಲ ಅರಮನೆ ಜಾಗಗಳು, ಅರಮನೆ ಇರ್ತಂಥದ್ದು. ಸೊ ಇಲ್ಲಿಂದ ನೋಡಿದ್ರೆ ಕಾಣಿಸ್ಬೋದು ಇವೆಲ್ಲ ಒಂದೊಂದು ರೂಮ್ಗಳು. ಸೊ ಇಲ್ಲೆಲ್ಲ ಸ್ನಾನ ಮಾಡೋಕ್ಕೆ ಇದ್ದ ಜಾಗ. ಸೊ ಇಲ್ಲಿ ನೋಡ್ಬೋದು ಎಲ್ಲ ಕಡೆ ಕಂಬಗಳೆಲ್ಲ ಉದುರೋಗಿದ್ದಾವೆ. ಸೊ ಇಲ್ಲಿ ಎಷ್ಟು ಹಾಗೆ ಇದೆ, ಯಾಕಂದರೆ ಕಾಡಿನ ಮಧ್ಯೆ ಇರೋ ಹಲ್ರ ಮನೆ ಆಗಿರೋದ್ರಿಂದ ಎಲ್ಲ ಫುಲ್ಲು ಕವಣ ಕಟ್ಟಿದೆ. ಥರ ಬಾಕ್ಸ್ ಥರ ಇದೆ, ಇದ್ರೊಳಗಡೆ ನೀರು ತುಂಬ್ತಿದ್ರು ಅಥವಾ ದವಸ ಧಾನ್ಯಗಳನ್ನ ತುಂಬ್ತಿದ್ರು ಗೊತ್ತಿಲ್ಲ. ಸೊ ಇಲ್ಲೆಲ್ಲ ಹೋಗ್ಬೇಕಿದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಹೋಗಬೇಕು. ಸೊ ಇಲ್ಲಿ ನೋಡ್ಬೋದು ಇಲ್ಲೆಲ್ಲ ದಾರಿಗಳಿತ್ತು.
ಸೊ ಅರಮನೆಗೆ ಬರುವಂಥ ದಾರಿಗಳು. ಸೊ ಅಲ್ಲಿ ನೋಡಿದ್ರೆ ನಿಮಗೊಂದು ಕೆರೆ ಕಾಣುತ್ತೆ. ಸೊ ಹೀಗೆ ಮೇಲೆ ಹೋದರೆ ನಿಮಗೆ ಫುಲ್ಲು ವ್ಯೂಸ್ ಕಾಣುತ್ತೆ. ಅರಮನೆಯ ಜಾಗ ಏನು ಕಾಣಿಸ್ತಾ ಇಲ್ಲ ನನಗಂತೂ, ನಿಮಗೆ ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ. ಸೊ ನೋಡ್ಬೋದು ಎಷ್ಟು ರೂಮ್ಗಳಿತ್ತು, ಎಷ್ಟು ಮನೆಗಳಿತ್ತು ಅಂತ. ಉಚ್ಚರಿಯಲ್ಲಿ ನೀರಿದೆ. ಸೊ ಈ ಕಡೆ ಬಂದರೆ ರೂಮ್ಗಳು, ಎಷ್ಟೆಷ್ಟು ರೂಮ್ಗಳಿರ್ತಿತ್ತು ನೋಡಿ ಅರಮನೆ ಅಂದಾಗ. ಸೊ ಅಲ್ಲೆಲ್ಲ ಗೈಡ್ಗಳಿದ್ದಾರೆ, ಕೆಳಗಡೆ ಇಳಿ ಇಳಿ ಅಂತ ಹೇಳ್ತಿದ್ದಾರೆ.